ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮೊದಲ ದಿನವೇ ಶಾಕ್. ಮೊದಲ ದಿನವೇ ತಗಾದೆ ತೆಗೆದ ಮಿತ್ರ ಪಕ್ಷ ಸಿಪಿಐ. ಜನಗಣಮನ ವಂದೇ ಮಾತರಂ ಕುರಿತು ಅಸಮಾಧಾನ. ಪ್ರಮಾಣ ವಚನದ ವೇಳೆ 3 ಗೀತೆಗಳನ್ನ ಹಾಡಲಾಗಿತ್ತು. ವಂದೇ ಮಾತರಂ, ಜನಗಣಮನ, ತಮಿಳು ರಾಜ್ಯ ಗೀತೆಯನ್ನ ಹಾಡಲಾಗಿತ್ತು. ತಮಿಳು ರಾಜ್ಯ ಗೀತೆಯನ್ನ ನಿರ್ಲಕ್ಷಿಸಿದ್ದಾರೆ ಅಂತ ಆರೋಪ ಈಗ ಕೇಳಿ ಬಂದಿದೆ. ತಮಿಳು ತಾಯಿ ವಾಳ್ತುಗೆ ಅಗ್ರಸ್ಥಾನ ನೀಡಬೇಕಿತ್ತು ಅಂತ ಆಗ್ರಹ ಕೂಡ ಮಾಡಲಾಗಿರುವಂತದ್ದು. ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮೊದಲ ದಿನವೇ ಶಾಕ್ ಎದುರಾಗಿರುವಂತದ್ದು. ಮೊದಲನೇ ದಿನವೇ ತಗಾದೆ ತೆಗೆದಿದ್ದಾರೆ ಮಿತ್ರ ಪಕ್ಷ ಸಿಪಿಐ. ಜನಗಣಮನ ಹಾಗೆ ವಂದೇ ಮಾತರಂ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸಿಪಿಐ ಪಕ್ಷಗಳು. ಪ್ರಮಾಣ ವಚನದ ವೇಳೆ 3 ಗೀತೆಯನ್ನ ಕೂಡ ಹಾಡಲಾಗಿತ್ತು. ವಂದೇ ಮಾತರಂ ಹಾಗೆ ಜನಗಣಮನ, ತಮಿಳು ರಾಜ್ಯ ಗೀತೆಯನ್ನ ಹಾಡಿದ್ರು. ತಮಿಳು ರಾಜ್ಯ ಗೀತೆಯನ್ನ ನಿರ್ಲಕ್ಷಿಸಲಾಗಿದೆ ಅಂತ ಆರೋಪ ಈಗ ಕೇಳಿ ಬಂದಿದೆ. ತಮಿಳು ತಾಯಿ ವಾಳ್ತುಗೆ ಅಗ್ರಸ್ಥಾನ ನೀಡಬೇಕಿತ್ತು ಅಂತ ಆಗ್ರಹಿಸಲಾಗ್ತಾ ಇದೆ. ಸಿಎಂ ಆಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದ್ರು ದಳಪತಿ ವಿಜಯ್ ಅವರು. ಮೊದಲ ದಿನವೇ ಇದೀಗ ಶಾಕ್ ಎದುರಾಗಿದೆ. ಮೊದಲ ದಿನವೇ ತಗಾದೆ ತೆಗೆದಿರುವಂತದ್ದು ಮಿತ್ರ ಪಕ್ಷ ಸಿಪಿಐ. ತಮಿಳು ರಾಜ್ಯ ಗೀತೆಯನ್ನ ನಿರ್ಲಕ್ಷಿಸಲಾಗಿದೆ ಕಾರ್ಯಕ್ರಮದಲ್ಲಿ ಅನ್ನುವ ಆರೋಪ ಈಗ ಕೇಳಿ ಬಂದಿದೆ. ವಂದೇ ಮಾತರಂ ಬಳಕೆಗೂ ಸಿಪಿಐನಿಂದ ವಿರೋಧ ವ್ಯಕ್ತವಾಗಿದೆ. ಸ್ವಾತಂತ್ರ್ಯ ಹೋರಾಟದಲ್ಲೇ ವಂದೇ ಮಾತರಂ ರಾಷ್ಟ್ರಗೀತೆಯಾಗಿರಲಿಲ್ಲ. ವಂದೇ ಮಾತರಂ ಓರ್ವ ದೇವತೆಗೆ ಸಮರ್ಪಿತವಾಗಿತ್ತು. ಒಂದೇ ಧರ್ಮದ ಪರವು ನಿಲುವು ಹೊಂದಿರುವ ಗೀತೆ ಅದು. ಒಂದೇ ಮಾತರಂ ಬಳಸಬಾರದು ಅಂತ ಸಿಪಿಐ ಹಠ ಹಿಡಿದು ಕೂತಿದೆ. ಒಂದೇ ಮಾತರಂ ಬಳಕೆಗೆ ಈಗ ಸಿಪಿಐನಿಂದ ವಿರೋಧ ವ್ಯಕ್ತವಾಗಿದೆ. ಸ್ವತಂತ್ರ ಹೋರಾಟದಲ್ಲೇ ಒಂದೇ ಮಾತರಂ ರಾಷ್ಟ್ರಗೀತೆ ಆಗಿರಲಿಲ್ಲ. ಒಂದೇ ಮಾತರಂ ಓರ್ವ ದೇವತೆಗೆ ಸಮರ್ಪವಾಗಿತ್ತು. ಒಂದೇ ಧರ್ಮದ ಪರ ನಿಲುವು ಹೊಂದಿರೋ ಗೀತೆ ಅದು. ಒಂದೇ ಮಾತರಂ ಬಳಸಬಾರದು ಅಂತ ಸಿಪಿಐ ಹಠ ಹಿಡಿದಿರುವಂತದ್ದು. ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದ್ರು ಸಿಎಂ ವಿಜಯ್ ದಳಪತಿಯವರು. ಈ ವೇಳೆ ಒಂದೇ ಮಾತರಂ ಹಾಡು ಕೂಡ ಹಾಡಿಸಲಾಗಿತ್ತು. ಈ ಒಂದು ಹಾಡು ಓರ್ವ ದೇವತೆಗೆ ಸಮರ್ಪಿತವಾಗಿದೆ. ಒಂದೇ ಧರ್ಮದ ಪರದ ನಿಲುವಾಗಿದೆ. ಆ ಗೀತೆಯನ್ನ ಹಾಡಿಸಬಾರ್ದಾಗಿತ್ತು, ಬಳಸಬಾರದಾಗಿತ್ತು ಅಂತ ಸಿಪಿಐ ಹಠ ಹಿಡಿದಿದೆ. ತಗಾದೆ ಎತ್ತಿರುವಂಥದ್ದು. ಒಂದೇ ಮಾತರಂ ಬಳಕೆಗೆ ಇದೀಗ ವಿರೋಧ ವ್ಯಕ್ತಪಡಿಸಿದೆ ಸಿಪಿಐ. ಒಂದೇ ಮಾತರಂ ಬಳಕೆಗೂ ಸಿಪಿಐನಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು.